ಕೈವಾರ ಬಳಸಿ 30 ಡಿಗ್ರಿ ಕೋನವನ್ನು ಹೇಗೆ ರಚನೆ ಮಾಡಿಕೊಳ್ಬೇಕು ಅನ್ನೋದನ್ನು ತಿಳಿದುಕೊಳ್ಳೋಣ. ಬನ್ನಿ, ಮೊದಲಿಗೆ ಒಂದು ರೇಖಾಖಂಡವನ್ನು ರಚನೆ ಮಾಡಿಕೊಳ್ಬೇಕು. ಅಂತ್ಯಬಿಂದುಗಳನ್ನು ಡಾಟ್ ಗುರುತು ಮಾಡಿ ಹೈಲೈಟ್ ಮಾಡಿಕೊಂಡ್ರೆ ಸ್ಪಷ್ಟವಾಗಿ ಗೊತ್ತಾಗ್ತದೆ ಎಲ್ಲಿಂದ ಎಲ್ಲಿವರೆಗೆ ರೇಖಾಖಂಡ ಅಂಥೇಳಿ. ಈಗ 60 ಡಿಗ್ರಿ ಕೋನದ ರಚನೆ ಮಾಡಲಿಕ್ಕೆ ಏನು ಮಾಡಬೇಕು? ನಾವು ಅದನ್ನು ಪ್ರಾರಂಭಿಸಬೇಕು. ಕೈವಾರವನ್ನು ಒಂದು ಸ್ವಲ್ಪ ಅಗಲ ಮಾಡಿ ಒಂದು ಅರ್ಧ ವೃತ್ತದಷ್ಟು ದೊಡ್ಡ ಕಂಸವನ್ನು ಎಳೆದುಕೊಳ್ಬೇಕು. ಈಗ ಆ ಕಂಸ ರೇಖಾಖಂಡವನ್ನು ಎಲ್ಲಿ ಛೇದಿಸಿರ್ತದೋ ಅಲ್ಲಿ ಕೈವಾರದ ಸೂಜಿಯನ್ನಿಟ್ಟು ಕಂಸವನ್ನು ಕತ್ತರಿಸಿ ಹೊಸ ಛೇದನ ಬಿಂದುವನ್ನು ಪಡೆದುಕೊಳ್ಬೇಕು. ಈಗ ಆ ಹೊಸ ಛೇದನ ಬಿಂದು ಅದನ್ನು ಸ್ವಲ್ಪ ಹೈಲೈಟ್ ಮಾಡಿಕೊಳ್ಬೇಕು ಮತ್ತು ರೇಖಾಖಂಡದ ತುದಿ ಅವೆರಡನ್ನು ಸೇರಿಸಿ ಎಳೆದ್ರೆ ಸಾಕು, 60 ಡಿಗ್ರಿ ಕೋನದ ರಚನೆ ಆಗ್ತದೆ. ಇದು ನಿಮಗೆ ಈಗಾಗಲೇ ಗೊತ್ತು 60 ಡಿಗ್ರಿ ಕೋನವನ್ನು ಹೇಗೆ ನಿರ್ಮಾಣ ಮಾಡಿಕೊಳ್ಬೇಕು ಅಂಥೇಳಿ. ಈಗ ಕೋನ ಉಂಟಾಗಿರುವಂತಹ ಶೃಂಗಬಿಂದುವಿನ ಮೇಲೆ ಕೈವಾರದ ಮೊಳೆಯನ್ನಿಟ್ಟು ಸೂಜಿಯನ್ನಿಟ್ಟು ಸ್ವಲ್ಪ ಕೈವಾರವನ್ನು ಹಿಗ್ಸಿ ಅದೆಷ್ಟು ಅಳತೆ ಬರ್ತದೋ ಅಷ್ಟನ್ನು ತೆಗೆದುಕೊಂಡು ಕೋನ ಉಂಟಾಗೋದಕ್ಕೆ ಕಾರಣವಾದಂಥ ಕಿರಣಗಳ ಮೇಲೆ ಕಂಸವನ್ನು ಕತ್ತರಿಸಿ ಕಚ್ಚು ಗುರುತುಗಳನ್ನು ಮಾಡಿಕೊಂಡು ಇಲ್ಲಿ ನೋಡಿ ಅವುಗಳ ಮೇಲೆ ಮತ್ತೆ ಪುನಃ ಕೈವಾರದ ಸೂಜಿಯನ್ನಿರಿಸಿ ಕಂಸವನ್ನು ಎಳೆದು ಅದನ್ನು ಕತ್ತರಿಸಿಕೊಳ್ಳಲಾಗ್ತಾ ಇದೆ. ಸೊ ಈ ಛೇದನ ಬಿಂದುವನ್ನು ಹೈಲೈಟ್ ಮಾಡಲಾಗ್ತಾ ಇದೆ. ಮತ್ತು ಪುನಃ ಕೋನ ಉಂಟಾದಂಥ ಶೃಂಗಬಿಂದು ಮತ್ತು ಈಗ ಹೊಸದಾಗಿ ಪಡೆದುಕೊಂಡಂಥ ಛೇದನ ಬಿಂದು ಅವೆರಡನ್ನು ಸೇರಿಸಿ ರೇಖೆಯನ್ನು ಎಳೆದ್ರೆ ಕೋನಾರ್ಧಕ ರೇಖೆ ರಚನೆ ಆಯಿತು. ಹೀಗೆ ಕೋನಾರ್ಧಕ ರೇಖೆ ರಚನೆ ಮಾಡಿ 60 ಡಿಗ್ರಿ ಕೋನದ ಅರ್ಧಗಳನ್ನು ಮಾಡಿಕೊಂಡ್ವಿ. 30 ಡಿಗ್ರಿ ಕೋನಗಳ ರಚನೆ ಆಯಿತು. ನೋಡಿ, 2 30 ಡಿಗ್ರಿ ಕೋನಗಳು ಬಂದವು. ಈಗ ಕೋನ ಮಾಪಕ ಬಳಸಿ ಅಳತೆ ಮಾಡಿ ನೋಡ್ಬೋದು. ನೋಡಿ, ಸೂಕ್ಷ್ಮವಾಗಿ ಗಮನಿಸಿ, 30 ಡಿಗ್ರಿ 30 ಡಿಗ್ರಿ 2 ಕೋನಗಳು ಉಂಟಾಗಿದ್ದಾವೆ. ಧನ್ಯವಾದಗಳು.